ಕೃಷ್ಣ, ದುರ್ಯೋಧನ, ನನ್ನ ನರ್ತಕಿಯರ ನರ್ತನವನ್ನು ನೋಡಿದೆಯಾ? ನೋಡಿದೆನು. ಆನಂದಿಸಿದೆಯಾ? ಆನಂದಪಟ್ಟನು. ಸಂತೋಷವಾಯಿತೆ? ಸಂತೋಷವಾಯಿತು. ಹಾಗಾದರೆ ನೀನು ಬಂದ ವಿಚಾರವನ್ನು ತಿಳಿಸು. ಗುರುಜನರ ಮಾತನ್ನು ಅನುಸರಿಸಿ ಕೇಳುವುದಾದರೆ ನಿನಗೊಂದು ಹಿತೋಕ್ತಿಯನ್ನು ಹೇಳಲು ಬಂದಿರುವೆನು. ರಾಜ್ಯದ ವಿಚಾರವನ್ನು ಬಿಟ್ಟು ಮತ್ತೇನನ್ನಾದರೂ ತಿಳಿಸು. ರಾಜ್ಯದ ವಿಚಾರವಿಲ್ಲದಿದ್ದರೆ ನಾನು ಏಕೆ ಬರುತ್ತಿದ್ದೆ ದುರ್ಯೋಧನ? ಕೃಷ್ಣ, ಪಾಂಡವರು ಜೂಜನ್ನಾಡಿ ಸಕಲ ಕೋಶಾದಿಗಳನ್ನು ಕಳೆದುಕೊಂಡಾಗಲೇ ಅವರ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅವರು ಅದನ್ನು ಹೊಂದುವುದೆಂದರೇನು? ಪರಮಾತ್ಮರು ಈ ಸಭೆಗೆ ಬಂದ ಉದ್ದೇಶವನ್ನು ತಿಳಿಸಬಹುದು. ಪರಮಾತ್ಮ, ಪರಮ ಪೂಜ್ಯ ಆಚಾರ್ಯರೇ, ಕೌರವ ವೃದ್ಧರೇ, ಕೌರವ ಪಕ್ಷಿಯರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಇಲ್ಲಿಗೆ ಬಂದಿರುವೆನು. ಅವರು ಕಳಿಸಿರುವ ಸಂದೇಶವನ್ನು ನಿಮಗೆ ತಿಳಿಸುವುದು ನನ್ನ ಅಭಿಮತ. ಈ ಪವಿತ್ರವಾದ ಭರತ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ ಅಥವಾ ಭಯಂಕರವಾದ ರಕ್ತಧಾರೆಯಿಂದ ಈ ಮಾತೃಮೂರ್ತಿಯನ್ನು ತೋಯಿಸಿರೋ? ಇವೆರಡರಲ್ಲಿ ಒಂದು ಪ್ರಶ್ನೆಯು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ. ಕಪಟದೂತದಲ್ಲಿ ಪರಾಜಿತರಾದ ಸತ್ಯವಂತರಾದ ಪಾಂಡವರು ವನವಾಸ, ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ಹಿಂದಿರುಗಿದರಲ್ಲವೇ? ಬಾಲ್ಯದಿಂದಲೂ ನೀವು ಅವರ ಮೇಲೆ ತೋರುತ್ತಿದ್ದ ದೀರ್ಘ ವೈರತ್ವವನ್ನು ಮರೆಯಲು ಪಾಂಡವರು ಸಿದ್ಧರಾಗಿದ್ದಾರೆ. ಲಾಕ್ಷಾಗೃಹ ದಹನ, ವಿಷಭೋಜನ, ಕಪಟದೂತ ಇವೆಲ್ಲಕ್ಕೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ, ಇಂತಹ ಮಹಾಪಾಪಗಳನ್ನು ಮನ್ನಿಸಿ ತಮಗೆ ಸೇರಬೇಕಾದ ರಾಜ್ಯಕ್ಕಾಗಿ ತಮ್ಮಲ್ಲಿ ಯಾಚಿಸುತ್ತಿರುವಾಗ ಇಂತಹ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಮಾಧಾನಕ್ಕಾಗಿ ಪ್ರಯತ್ನಿಸಿ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ವಿಚಾರ, ಅವಿಚಾರ, ಕರ್ತವ್ಯ, ಅಕರ್ತವ್ಯಗಳನ್ನು ನಿರ್ವಹಿಸುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ದುಡುಕದಿರು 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 ಕೌರವೇಶ. ದುಡುಕದಿರು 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 ಕೌರವೇಶ. ದುಡುಕಿದೀನು ರಣದೊಳಗೆ ತಡಿಯದಿರು ಅರಸ. ದುಡುಕದಿರು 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 ಕೌರವೇಶ. ಹೊರಸ್ಬೇಡಿ ಅಂತಾರೆ ಅವರು. ಹೋಗುತ್ತೆ ಬಣ್ಣ ಅವ್ರು ಬೈತಾರೆ ನೋಡಿ. ಮಾಡಬಾರದ ಮೋಸ ಸೋದರರಿಗೆ ನೀ ಮಾಡಿ. ಮಾಡಬಾರದ ಮೋಸ ಸೋದರರಿಗೆ ನೀ ಮಾಡಿ. ಸೋದರರ ಪತಿಯನೇ ಅಪಮಾನವಿಂಗೈದೆ. ಸೋದರರ ಪತಿಯನೇ ಅಪಮಾನವಿಂಗೈದೆ. ನಿಷ್ಪಾದ ಬೋಧನೆಯ ಇದು ರಣಯಿತ ನುಡಿಯ. ಬೋಧನೆಯ ಇದು ರಣಯಿತ ನುಡಿಯ. ಶ್ರೀಕೃಷ್ಣನ ಮಾತು ಆಲಿಸು ಕೌರವ. ದುಡುಕದಿರು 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 ಕೌರವೇಶ. ಕೌರವೇಶ ಕೌರವೇಶ. ದುರ್ಯೋಧನ, ಪಾಂಡವರು ನಿಮ್ಮ ಸಹೋದರಲ್ಲವೇ? ಅವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸುಖದಿಂದ ಬಾಳಿ ಎಂಬುದೇ ನನ್ನ ಅಭಿಲಾಷೆ.
ಸಹೋದರರಾದ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಸಂತೋಷದಿಂದ ಬಾಳು, ಅದೇ ನನ್ನ ಅಭಿಮತ. ದುರ್ಯೋಧನ, ಯಾರದು ಎದುರ ಮಹಾಶಯ, ನಡೆಯಲಿ ನಿನ್ನ ಅರಣ್ಯಾರೋಧನ. ಹೌದು, ನನ್ನದು ಅರಣ್ಯದೋಧನವೇ. ನಿನ್ನಂತವರಿಗೆ ಸದುಪದೇಶ ಮಾಡಬಾರದೆಂದು ಹಿರಿಯರು ಹೇಳಿದ್ದಾರೆ. ಏನು ಮಾಡಲಿ, ಕೆಡುವವರನ್ನು ನೋಡಿದಾಗ ಬುದ್ಧಿ ಹೇಳುವುದು ನಮ್ಮ ಕರ್ತವ್ಯ. ಸುಖ ಸಂಪತ್ತು ಶಾಶ್ವತವಲ್ಲ. ರಾಜ್ಯ ಕೋಶಾದಿಗಳನ್ನು ನೀನೇ ಅನುಭವಿಸು. ನಿನ್ನ ಇಚ್ಛೆ ಇದ್ದಷ್ಟು ಭೂಮಿ ಆದರೂ ಆ ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಮತ. ವಿದುರ, ಈ ನೀತಿಯನ್ನ ಆ ಪಾಂಡವರಿಗೆ ಹೇಳಲು ಏಕೆ? ನಿನಗಾಗಲಿ, ಪಿತಾಮಹರಿಗಾಗಲಿ, ದ್ರೋಣರಿಗಾಗಲಿ, ಕೃಷ್ಣನಿಗಾಗಲಿ ಆ ನನ್ನಲ್ಲಿಯೇ ದೋಷಗಳು ಕಂಡು ಬರುತ್ತಿರುವವಲ್ಲವೇ? ಆ ಪಾಂಡವರು ನಿರ್ದೋಷಿಗಳಲ್ಲವೇ? ಎಷ್ಟೇ ಆಗಲಿ ಕುಂತಿ ಪಾತಿಗಳಾದ ನೀವು ನಿಮ್ಮ ಸ್ವಭಾವಕ್ಕೆ ತಕ್ಕನಾಗಿಯೇ ಮಾತನಾಡುತ್ತಿರುವಿರಿ. ಕೃಷ್ಣ, ದುರ್ಯೋಧನ, ಮಹಾನುಭಾವನಾದ ನೀನು ನಿನ್ನ ಧೂತತ್ವವನ್ನ ಬಲು ಶ್ಲಾಘನೀಯವಾಗಿಯೇ ಮುಗಿಸಿದೆ. ಚೆನ್ನಾಗಿ ತಿಳಿದುಕೋ ಕೃಷ್ಣ. ಆದರೆ ನಿನ್ನ ಮಾತಿಗೆ ಒಡಂಬಡುವ ಬುದ್ಧಿಹೀನನು ನಾನಲ್ಲ. ಇದು ಶುದ್ಧ ಕ್ಷತ್ರಿಯ ರಕ್ತ. ಸ್ವಾಭಿಮಾನ ಶೂನ್ಯತೆಯ ಹೊಳಕು ನೀರಲ್ಲ ಕೃಷ್ಣ, ಹೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಗ್ರಹದ, ದುರಂಕಾರದ, ದುಸ್ಸಹವಾಸದ, ದುರಾಶಯದ, ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಕೃಷ್ಣ, ಅದನ್ನು ನಾನು ಚೆನ್ನಾಗಿ ಬಲ್ಲೆ. ಏನೆಂದೆ? ನಮ್ಮದು ದುರಾಗ್ರಹದ, ದುರಹಂಕಾರದ, ದೋತ್ಸಾಹವಾಸದ, ದುರಾಶಯದ ದುರಭಿಮಾನವೇ. ಹಾಗಲ್ಲ ಕೇಳೋ ಕೃಷ್ಣ. ಈ ಕೆಚ್ಚನೆಯ ಕಟ್ಟಾಳು ಕೌರವೇಶ್ವರನನ್ನು ವಧಿಸಬೇಕೆಂದು ಯೋಚಿಸುವರಲ್ಲವೇ ಆಂದ ಪಾಂಡವರು? ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಮಿತ್ರ ಕರ್ಣನನ್ನು ವಧಿಸಬೇಕೆಂದು ಪಣ ತೊಟ್ಟಿರುವನಲ್ಲವೇ ಆ ನಿನ್ನ ಮಿತ್ರ ಕರ್ಣ? ಅದು ದುರಹಂಕಾರ. ದಿಕ್ಕಟ್ಟು ದಿಕ್ಕೋಪಾಲಾಗಿ ನಿನ್ನಂತ ಕಪಟಿಯ ಸ್ನೇಹವನ್ನು ಬಯಸಿದರಲ್ಲವೇ ಓ ನಿನ್ನ ಪಾಂಡವರು? ಅದು ದುಸ್ಸಹವಾಸ. ಈ ದುರ್ಯೋಧನ ದುಶ್ಯಾಸನವನ್ನು ಪುಡಿಗೈದು ಇಡೀ ಭರತ ಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಹಾರಿಸಬೇಕೆಂದು ಕನಸು ಕಂಡರಲ್ಲವೇ ಓ ನಿನ್ನ ತುಚ್ಛ ಪಾಂಡವರು? ಅದು ದುರಾಶಯ. ನಾವೇ ಸಮರ್ಥರು, ನಾವೇ ಜಯಶೀಲರೆಂದು ಹೆಮ್ಮೆ ಪಡುತ್ತಿರುವರಲ್ಲವೇ ಆ ಹೇಳಿ ಪಾಂಡವರು? ಅದು ದುರಭಿಮಾನ. ಹೆಚ್ಚೇನು ಕೃಷ್ಣ, ನೀವಾರು ಏನೇ ಹೇಳಿದರು ಈ ದುರ್ಯೋಧನನು ತನ್ನ ನಿರ್ಧಾರವನ್ನ ಚಲಿಸಲಾರ, ಚಲಿಸುವುದಿಲ್ಲ, ಚಲಿಸಲಾಗ. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ಹೊರಡು. ಕೃಷ್ಣ, ಅಣ್ಣನ ಮಾತುಗಳು ನನಗೊಪ್ಪಿದವು. ಈ ಕುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಾಗ್ನಿ ಜ್ವಾಲೆಯು ಇಂಥ ಯುದ್ಧ ವೀರಗಳ ಮಾತುಗಳಿಂದ ಪ್ರಯೋಜನವಾಗುವುದಿಲ್ಲ ಕೃಷ್ಣ, ಪ್ರಯೋಜನವಾಗುವುದಿಲ್ಲ. ಏಡಿ ಪಾಂಡವರ ಕೂಡಿ ಮಾಡುವುದು ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ಏಡಿ ಪಾಂಡವರ ಕೂಡಿ ಮಾಡುವುದು ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ನಾಡು ಮರೆಯದ ನಾಡಿಗೋಗಲೇ ಹೇಳಲಾಗದೋ ರಾಜ್ಯಗಳ ಕೃಷ್ಣ.
ಮೆಟ್ಟಿ ಮೆರೆಯುವೆ ದೊರೆಯೊಳಗೆ ಮೆಟ್ಟಿ ಮೆರೆಯುವೆ ದೊರೆಯೊಳಗೆ. ಕೃಷ್ಣ ಉಕ್ಕಿ ಬರುವ ಆಕ್ರೋಶವನ್ನ ಕಟ್ಟಿಡಿಯವರೇ, ಎದುರು ಬಿದ್ದಿದ್ರಾಳಿಗಳ ಚಕ್ಕ ನಡಗಿದವರೇ. ಆದರೆ ಇಂಥ ನುಡಿಗಳನ್ನು ಮಾತ್ರ ಸಹಿಸಲಾರ ಕೃಷ್ಣ, ಸಹಿಸಲಾರ. ನಿನ್ನೆಲ್ಲ ದಿಕ್ಕೆಟ್ಟ ದಿಕ್ಕಾಪಾಲಾಗಿರುವ ನಿನ್ನ ಪಾಂಡವರ ಸೇನಾ ಸಮೂಹವನ್ನ ಕಾಲಾಟ ಬಿಡಬಲ್ಲ ಗಂಡುಗಳನ್ನು ನಾವಿದ್ದೇವೆ. ನಿನ್ನ ಬಂಡ ಭೀಮನ ರುಂಡವನ್ನು ಚೆಂದಾಡಿ ಈತ ರಕ್ತವನ್ನು ಹೀರಲು ಸದಾ ಸಿದ್ಧರಿದ್ದೇವೆ. ಹೋಗು ಕೃಷ್ಣ ಹೋಗು, ಸಮರವೇ ಸಿದ್ಧ. ಹೃದಯ ಮತವ ಮುರಿದ ಮೊದಲೇ ಮೇರವೆ ನಾಂಬಲ, ಮೊದಲೇ ಮೇರವೆ ನಾಂಬಲ, ಮೊದಲೇ ಮೇರವೆ ನಾಂಬಲ. ಹತ ಮರದಯ ಮತವ ಮುರಿದು ಮೊದಲೇ ಮೇರವೆ ನಾಂಬಲ, ಮೊದಲೇ ಮೇರವೆ ನಾಂಬಲ, ನಾಂಬಲ. ಭಕ್ತರನ್ನು ಈಗ ಕಷ್ಟಗೈವೆ ಬೇಗ, ಭಕ್ತರನ್ನು ಈಗ ಕಷ್ಟಗೈವೆ ಬೇಗ. ಭಕ್ತರನ್ನು ಮುಷ್ಟಿಯಿಂದ ಪುಟ್ಟಿ ಕಲ್ವೆ ನಾಂಬಲ, ಪುಟ್ಟಿ ಕಲ್ವೆ ನಾಂಬಲ, ಪುಟ್ಟಿ ಕಲ್ವೆ ನಾಂಬಲ. ಎಲ್ಲವೋ ಕೃಷ್ಣ, ಎದುರು ಬಿದ್ದ ಎದುರಾಳಿಗಳನ್ನು ಮುಟ್ಟಡಿಸಿದ್ದರೆ ನಾನು ಸಿಂಧುರಾಜನೇ ಅಲ್ಲ. ಹೋಗುವ ಸಮರವೇ ಸಿದ್ಧ. ಕಡಿದಿಡುವೆನ ದುರುಳ್ಳರ, ಕಡಿದಿಡುವೆನ ದುರುಳ್ಳರ. ಪರಮ ಪಾಪಿಗಳು ಹಿಡಿಗೆ ಸಿಲುಕಿದರೆ, ಪರಮ ಪಾಪಿಗಳು ಹಿಡಿಗೆ ಸಿಲುಕಿದರೆ ಹಿಡಿದು ನೀಚರ ಒಡಲನ್ನು ಬಗೆವೆ, ನೀಚರ ಒಡಲನ್ನು ಬಗೆವೆ. ಹಡಿಯ ನಟ್ಟೆ ಪುಡಿ ಪುಡಿ ಗೊತ್ತೆ, ಹಡಿಯ ನಟ್ಟೆ ಪುಡಿ ಪುಡಿ ಗೊತ್ತೆ. ತುಂಡ ಮುಂಡಗಳ ತುಂಡರಿಸುವೆನು, ಕಡಿದಿಡಿದ ನಾನು ದುರುಳರ, ಕಡಿದಿಡಿದ ನಾನು ದುರುಳರ. ದುರ್ಯೋಧನ ದುಶ್ಯಾಸನ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನನ ಮೇಲೆ ನಾಗೆ ತೀರದ ಹೊರತು ಈ ರಾಧೆಯನಿಗೆ ಮೃಷ್ಟಾನ್ನವು ರಕ್ಷಿಸುವುದಿಲ್ಲ. ಯದುಪತಿ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ. ದೂತನಾಗಲು ಹೇಗೆ ದಾತನಾರೋ, ಈತವ ಮರೆತಡೆ ಕೆಳಗೆ ಫಲಿಸುವುದೇ ಮುನ್ನ ಬರುವುದೋ ವೀರ ಸಮರ. ಯದುಪತಿ, ಕರ್ಣ, ಸಲ್ಲದು ನಿನಗೆ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ. ಎಲ್ಲ ವಿಷಯವ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ. ವಾಮ ವಲ್ಲಭನೇ. ಹಠವಂತರು ನಾವು ದಿಡವಿದು ತಿಳಿನಿ, ಹಠವಂತರು ನಾವು ದಿಡವಿದ ತಿಳಿನಿ. ದುರದಳು ಮಾತನ ಸಿರ ಕಡಿದಿಡುವೆ, ದುರದಳು ಮಾತನ ಸಿರ ಕಡಿದಿಡುವೆ. ಸಲ್ಲದು ನಿನಗೆ
ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವ ಈ ವೃದ್ಧರಿಗೆ ಸ್ವಾಭಾವಿಕವಾದಿದ್ದು, ನನ್ನಂತ ವೀರರಿಗಲ್ಲ. ಕರ್ಣ, ಇದು ನೀನು ಅವರಂತೆಯೇ ಮಾತನಾಡುವೆಯಲ್ಲ. ಅರ್ಜುನನ ಮೇಲಿನ ವೈಯಕ್ತಿಕ ದ್ವೇಷಕ್ಕಾಗಿ ಇಡೀ ಕ್ಷತ್ರಿಯ ಕುಲವನ್ನೇ ಬಲಿಕೊಡಲು ಯತ್ನಿಸಬೇಕೆ? ಇದು ನಿನ್ನ ಧರ್ಮವೇ? ಕೃಷ್ಣ, ನಿನ್ನ ಪ್ರಾಣಮಿತ್ರನಾದ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬಿಡಲು ಬಂದೆಯಲ್ಲವೇ? ನಿನ್ನ ಧರ್ಮಕ್ಕಿಂತ ಈ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನುಮನವನ್ನು ಅರ್ಪಿಸುವ ಧರ್ಮವೇ ಶ್ರೇಷ್ಠ. ಯದುಪತಿ, ನಿನ್ನ ಈ ಕುಟುಂಬ ಸಂಧಾನಕ್ಕೆ ನಾವು ಖಂಡಿತ ಒಪ್ಪುವುದಿಲ್ಲ, ಒಪ್ಪಲಾಗದು. ಭಲೆ ಗಂಗಾದೀಪ. ಯಾದವಾಗ್ರಹಣೆಯ ಗಂಟಲು ಬಿಗಿದಂತಾಯಿತು ಈ ನಿನ್ನ ಧರ್ಮದ ನುಡಿಗಳಿಂದ. ಮೇರೆ ಮೀರಿತು. ಮದೋನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತನ್ನು ಹೇಳುವೆನು, ಕೇಳು ದುರ್ಯೋಧನ. ಭಾರತ ಭೂಮಿ ಜಯಿಸಿ ದುರಾಶ ಸಮಾನ ಸೌರ್ಯ ಸಾಸರಿ ವಿರಾಜಿಸುವ ಸಹೋದರರು ನಿರಾಕರಿಸದಿರೈ. ಭಾರತ ಭೂಮಿ ಜಯಿಸಿ ದುರಾಶ ಸಮಾನ ಶೌರ್ಯ ಸಾಸದಿ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಜಯಿಸಿ ದುರಾಶ ಜಯಿಸಿ ದುರಾಶ ಕರೆಸಿ ಗಣಿ ಜಾತರ ಕರೆಸಿ ಗಣಿ ಅನ್ನೋ ಜಾತರ ದರೆ ನಿಂತು ಖ್ಯಾತಿ ಪಡೆ ದರೆ ನಿಂತು ಖ್ಯಾತಿ ಪಡೆ ಸುಖಿಯಾಗು ವೀರ ವೈರವನೇ ನೀಗಿ ಸೈರಣಿಯ ತಾಳೈ ವೈರವನೇ ನೀಗಿ ಸೈರಣಿಯ ತಾಳೈ ಬಾಳೈ ಬಲ್ದರು ಮನಿರಿತ ಸುಗುಣ ಚರಿತ ಕರುಣ ಭರಿತ ವರಗುಣೈತ ನೆನೆಸಿ ಕೊರೆದರೆಯ ಬಾಳೈ ಬಲ್ದರು ಮನಿರಿತ ಸುಗುಣ ಚರಿತ ಕರುಣ ಭರಿತ ವರಗುಣೈತ ನೆನೆಸಿ ಕೊರೆದರೆಯ. ಭಾರತ ಭೂಮಿ ಜಯಿಸಿ ರಾಜ ಸಮಾನ ಶೌರ್ಯ ಸಾಹಸದಿ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಜಯಿಸಿ ರಾಜ ಜಯಿಸಿ ರಾಜ. ದುರ್ಯೋಧನ, ನಿನ್ನ ಗುರುಗಳನ್ನ ಬಂಧುಗಳನ್ನ ಸಹೋದರರೊಮ್ಮೆ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕ್ಷತ್ರಿಯ ಕುಲವನ್ನೇಕೆ ಬಲಿಕೊಡಲು ಯತ್ನಿಸುವೆ? ಪಾಂಡವರಿಗೆ ರಾಜ್ಯದ ಮೇಲಿರುವ ಅಧಿಕಾರವನ್ನು ಒಪ್ಪಿಕೊಳ್ಳದಿದ್ದರೆ ಹೋಗಲಿ, ಸಂಧಿಗಾಗಿ ಸಮ್ಮತಿಸು. ದಾನವ ವಿಜಯಿ, ಈ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ತಾರ ಸಲುವಾಗಿ, ನಿನ್ನ ಸಲುವಾಗಿ. ಮುಂದೊದಗುವ ಭೀಷಣ ಯುದ್ಧದಲ್ಲಿ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡಲು ಬಂದಿರುವನು. ಸಂಧಿ ಪ್ರದಾನ ಮಾಡು ಕೌರವೇಶ್ವರ. ಕೃಷ್ಣ, ಇದರಲ್ಲಿ ನನ್ನ ಅಪರಾಧವೇನು? ಪಾಂಡವರು ಜೂಜನ್ನಾಡಿ ಸಕಲ ಸಂಪತ್ತನ್ನು ಜೂಜಾಡಿ ಕಾಡಿಗೋದದ್ದು ನನ್ನ ತಪ್ಪೆ. ಸತ್ಯವಾಕ್ಯ ಪರಿಪಾಲನೆಗಾಗಿ ವನವಾಸ ಅರಣ್ಯವಾಸವನ್ನು ಮಾಡಿದ್ದು ಅಧರ್ಮದ ಕಾರ್ಯವೋ? ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನ ಶಾಸನ ಮಾಡಲು ಈ ದುರ್ಯೋಧನನ ಹೊರತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಪುರುಷೋಕ್ಷದಾನರಂಧರು ಕೃಷ್ಣ, ಆ ರೋಷರಹಿತ ಪಾಂಡವರನೇ ಕೃಷ್ಣ. ಪುರುಷೋಕ್ಷದಾನರಂಧರು ಕೃಷ್ಣ, ಆ ರೋಷರಹಿತ ಪಾಂಡವರನೇ ಕೃಷ್ಣ. ಭರತ ಕಂಡವರಾಳ್ ಗಂಡುಗಲಿಗಳವರಾಗಿದ್ದೋಡೆ ಆ ಗಂಡದೆಯ ಗುಂಡಿಗೆ ಉಳ್ಳವರಾಗಿದ್ದೋಡೆ ಭರತ ಕಂಡ
ಪಾಂಡವನಾಳ್ ಗಂಡು ಗಲೆಗಳವರಾಗಿದ್ದೋಡೆ ಆ ಗುಂಡಿಗೆಯ ಗಂಡದ ಉಳ್ಳವರಾಗಿದ್ದೋಡೆ ಹೆಂಡತಿಯ ವಸ್ತ್ರಾಪಹರಣವ ಖಂಡಿಸಿ ಹೆಂಡತಿಯ ವಸ್ತ್ರಾಪಹರಣ ಖಂಡಿಸಿ ಕೆಂಡಮಂಡಲವ ಕೋರಿ ಪ್ರಚಂಡ ಭವ ಮೆರೆಯದೆ ಕೃಷ್ಣ ಕೆಂಡಮಂಡಲವ ಕೋರಿ ಪ್ರಚಂಡ ಭವ ಮೆರೆಯದೆ ಕೆಂಡರಲ್ವಯ ಸಭೆಯ ತಲೆ ತಗ್ಗಿಸಿ ಕುಳಿತ ಆ ಲಜ್ಜಹೀನರು ಧೋರ್ಧಂಡರ ಪೇ ಮಾಧವ ಮಾಧವ ಪಾಂಡವರು ಆ ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಈ ವಿಪುಲವಾದ ಸಾಮ್ರಾಜ್ಯವನ್ನ ಅವರ ಕೈಯಲ್ಲೊಪ್ಪಿಸುವ ಅಪಮಾನದ ಕಾರ್ಯ ನನ್ನಿಂದಾಗದು ಕೃಷ್ಣ, ನನ್ನಿಂದಾಗದು. ಯುದ್ಧದ ಭಯವನ್ನು ತೋರಿಸುವೆ ಕೃಷ್ಣ. ಯುದ್ಧ ಕ್ಷಾತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಧ್ಯೇಯ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾರ, ಭಯಪಡಲಾಗದು. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟೆಯು ಯುದ್ಧವೇ ಆದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ, ಕುರುಕುಲ ಕಳಂಕ ಸ್ವರೂಪನೇ. ನಿನ್ನ ಅಪರಾಧಗಳು ಏನೆಂದು ಕೇಳುವೆಯಾ? ರಾಜಸು ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ನೀಚ ಶಕುನಿಯ ಸಲಹೆಯಂತೆ ಧರ್ಮರಾಯನನ್ನು ಕಪಟದೂತಕ್ಕೆ ಎಳೆತಂದದ್ದು ಮರೆತೆಯ? ಸಹೋದರರ ಪತ್ನಿಯನ್ನು ರಾಜ್ಯಸಭೆಗೆ ಎಳೆತಂದು ನೀನು ಮಾಡಿದ ಅವ್ಯಾಚ್ಯ ಅಪರಾಧಗಳು ಅನಂತ ಕಾಲದ ಪ್ರಳಯದ ಧೂಮಕೇತುವನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುವ ಎಂಬುದನ್ನು ನೆನಪಿನಲ್ಲಿಡು. ವಾರಣಾವತದ ಅರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಶನ, ಸರ್ಪಬಂಧ ಇವುಗಳನ್ನೆಲ್ಲ ಮರೆತೆಯ? ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯ ಆಚರಣೆಯಲ್ಲಿ ನಿರತನಾದ ನಿನಗೆ ಕೀರ್ತಿ, ಶ್ರೇಯಸ್ಸು ಎಂದಿಗೂ ಲಭಿಸದು. ಕೃಷ್ಣ, ಮಾಧವ, ನಿನ್ನಂತರಂಗವನ್ನು ಅರ್ಥ ಮಾಡಿಕೊಂಡ ಈ ಛಲದಂಕಮಲ್ಲ ದುರ್ಯೋಧನನು ಜನರ ದೃಷ್ಟಿಯಲ್ಲಿ ಬುದ್ಧಿಹೀನನಾದರೂ ನಿನ್ನ ದೃಷ್ಟಿಯಲ್ಲಿ ಬುದ್ಧಿಹೀನನೆಂತಾಗುವನು ಕೃಷ್ಣ. ಕೆಟ್ಟರೂ ಸರಿಯೇ ಓಡಿಗಟ್ಟಬೇಕೆಂದು ಹಟ್ಟು ಹಿಡಿದ ಕೆಚ್ಚದ ಈ ಕಟ್ಟೋಡು ಕೌರವೇಶ್ವರನನ್ನು ನೋಡಿ ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲ ಆ ಪಾಂಡವರ ಸತಿ ಪೋಚಾಲಿ ಅಂದೇ ತೊಟ್ಟನು ಛಲವನ್ನು ಬಿಡ, ನೆಲವನ್ನು ಕಡೆ. ಇದೇ ನನ್ನ ಕಡೆ ನಿರ್ಧಾರ. ನಿರ್ಧಾರ ಮಧ್ಯ ಪಾಂಡವರ ನಿರ್ಧಾರ ಹೆದಗಡದ ಬಿಟ್ಟು ಪಡೆದ ದುರ್ಭೂಮಿಯನು ಕೃಷ್ಣ. ಹೆಟ್ಟರು ಸರಿಯ ಹೆದಗಡದ ಬಿಟ್ಟು ಪಡೆದ ಗುರುಭೂಮಿಯನು ಹಟ್ಟ ಹೋಸಲಿಂಗ ಭುಜ
ಕೊಡಿಸಲು ಈ ಪಟ್ಟ ಶ್ರಮ ಸಾರ್ಥಕವಾಗದೆ ಪಾಂಡವರಿಗೆ ಸಮಭಾಗವ ಕೊಡಿಸಲು ಈ ಪಟ್ಟ ಶ್ರಮ ಸಾರ್ಥಕವಾಗದೆ ಬಂದ ದಾರಿಯನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಾಧ್ಯಾಗಿರುವೆ. ಬಂದ ದಾರಿಯನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಾಧ್ಯಾಗಿರುವೆ. ಅಲ್ಲವೇ ಮಾಧವ? ಹಾಗಾದರೆ ಸಂತಾನಕ್ಕಾಗಿ ಬಂದ ಅತಿಥಿಯ ಸಭೆಗಳನ್ನು ಸತ್ಕರಿಸಲಿದ್ದು ಸಂತಾನಕ್ಕಾಗಿ ಬಂದ ಅತಿಥಿಯ ಸಭೆಗಳನ್ನು ಸತ್ಕರಿಸಲಿದ್ದು ಖಡ್ಗಧರ ಬೇಡ ಗಡಮತಿ ಪಾಂಡವರೊಡನೆ ಖಡ್ಗಧರ ಬೇಡ ಖಡ್ಗಧರ ಬೇಡ ಖಡ್ಗಧರ ಕೃಷ್ಣ ಛಲ ಕೊಟ್ಟು ಮಾಡುವೆನು ಯುದ್ಧ. ಸತ್ತರೆ ಸಾಯುಜ್ಯ, ಬದುಕಿದರೆ ಸಾಮ್ರಾಜ್ಯ. ಸಂಗ್ರಾಮಕ್ಕೆ ಸಲಕರಣೆಗಳನ್ನು ಸಿದ್ಧಪಡಿಸಿಕೊಳ್ಳುವಂತೆ ಆ ನಿನ್ನ ಪಾಂಡವರಿಗೆ ತಿಳಿಸು. ಹರಡು. ಕೊನೆಗೂ ನನ್ನ ಮಾತನ್ನು ತಿರಸ್ಕರಿಸಿ ಬಿಟ್ಟಯ್ಯ ಕುರುಕುಲ ಕಳಂಕ ಸ್ವರೂಪನೇ. ಪುರಸ್ಕರಿಸಲಾಗದ ಮಾತನ್ನು ತಿರಸ್ಕರಿಸಿದ್ದು ಅನುಚಿತವೇ. ಯದುವಂಶ ಕಳಂಕ ಸ್ವರೂಪನೇ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ, ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ಅಂದನಾಗದೆ ಮುಂದಾಲೋಚಿಪುದುಚಿತ, ಅಂದನಾಗದೆ ಮುಂದಾಲೋಚಿಪುದುಚಿತ. ಸದ್ದಿಗಾಗಿ ಬಂದವರನ್ನು ನಿಂದಿಪುದನುಚಿತ, ಸದ್ದಿಗಾಗಿ ಬಂದವರನ್ನು ನಿಂದಿಪುದನುಚಿತ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ಅದೇ ಪದೇ ಅದೇ ವಿಷಯ ಮೊದಲದೆ ಮಾಧವ. ಅದೇ ಪದೇ ಅದೇ ವಿಷಯ ಮೊದಲದೆ ಮಾಧವ. ಅಣಕ ನುಡಿಗಳೇ ರಕ್ತದ ಕಣಕಣವು ಕೊದಿದು ಕಣದಳವರನು ಹೊದಿಸಲು ಪಣ ತೊಟ್ಟಿರುವ ಕರಳಿದ ಕೇಸರಿಯ ಕಣಕ್ಕೆ. ಅಣಕ ನುಡಿಗಳೇ ಕರಳಿದ ಕೇಸರಿಯ ಕಣಕಿನ ರಣದೊಳವರನು ಹೊದಿಸಲು ಪಣ ತೊಟ್ಟಿರುವ ಕರಳಿದ ಕೇಸರಿಯ ಕಣಕ್ಕೆ. ಪದೇ ಪದೇ ಅದೇ ವಿಷಯ ಮೊದಲದೆ ಮಾಧವ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ರಣದೊಳು ನಿನ್ನ ಸೊಕ್ಕಡಗಿಸುವ ಮಹಾಬಲಾಡೆರುಗಳಿಹರೈ, ರಣದೊಳು ನಿನ್ನ ಸೊಕ್ಕಡಗಿಸುವ ಮಹಾಬಲಾಡೆರುಗಳಿಹರೈ. ಅವರ ಕೋಪವ ಶಮನಗೊಳಿಸಲು ನಿನಗೆ ನೀಡಿಯನು ಸಂಧಿಸು ಯೋಗವ, ನಿನಗೆ ನೀಡಿಯನು ಸಂಧಿಸು ಯೋಗವ. ಉಲ್ಲಾಸ ಪಡುನೆ ಸೋಮುಕುಂದನೆನ್ನ ಹತ್ಮದ ನುಡಿಗಳು, ಸೋಮುಕುಂದನೆನ್ನ ಹತ್ಮದ ನುಡಿಗಳು. ಹಲ್ಲದ ಮಾತುಗಳಾಡಿ ಸಲ್ಲಡಗಿಸಿಕೊಳ್ಳ
ದರ್ಪದಿಂದ ಮೆರೆಯಬೇಡವೈ, ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ಇದು ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ತಾವೇ ನಿರ್ಧರಿಸಬೇಕು. ಯಾರು ನಿರ್ಣಯಿಸಬೇಕಾಗಿಲ್ಲ. ನಾನು ಈಗಾಗಲೇ ನಿರ್ಣಯಿಸಿ ಮುಖ್ಯ ಸಲಹೆ ನಿಂತಿದ್ದೇನೆ. ಯಾರಿಗೋ? ಮತ್ಯಾರಿಗೆ? ಈ ಸಾರ್ವಭೌಮನಿಗೆ. ಏನೆಂದು? ಅದನ್ನು ನನ್ನ ಬಾಯಿಂದ ಕೇಳುವ ಬದಲು ಸಾರ್ವಭೌಮ ಹು ಹು ಹು. ನನ್ನ ಮಾವನಾದ ಶಕುನಿಯವರು ನನಗಾಗಲೇ ಸೂಕ್ತ ಸಲಹೆಯನ್ನೇ ನೀಡಿದ್ದಾರೆ. ಓಹೋ, ಶಕುತಿ ಮಾವರವಯ ಸಲಹೆಯಿಂದ ಮೇಲೆ ಅದು ಅದ್ಭುತವಾಗಿಯೇ ಇರುತ್ತದೆ. ಹೌದೌದು, ಅದ್ಭುತವಾದ ನಿನ್ನ ರಾಯಭಾರಕ್ಕೆ ಅದ್ಭುತವಾದ ಸತ್ಕಾರವಿದು. ನಿಮ್ಮ ಈ ಅದ್ಭುತವಾದ ಸತ್ಕಾರವನ್ನು ನಾನು ಅದ್ಭುತಾಕಾರನಾಗಿಯೇ ಸ್ವೀಕರಿಸುತ್ತೇನೆ. ಸ್ವೀಕರಿಸು. ಸಹೋದರ ದುಶ್ಯಾಸನ, ಚಂದ್ರರಾಜ, ಅರ್ಣ, ಶಕುನಿ, ಬಂಧಿಸಿರಿ ಅಗ್ಗದಿಂದ ಕರ್ಣನನ್ನ. ಯಾರನ್ನು ಬಂಧಿಸಿರೋ ಮಂದಮತಿಗಳಿರ. ನಿನ್ನನ್ನು ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ತುಡುಕಿಗೆ ತಕ್ಕ ಪ್ರತಿಫಲವನ್ನೇ ಕೊಡುತ್ತೇವೆ. ಈಗ ಬಂಧಿಸಿ ನನ್ನನ್ನು. ಬಂಧಿಸಿರಿ ಕೃಷ್ಣನನ್ನ. ಸಹೋದರ ದುಶ್ಯಾಸನ, ಲೆಕ್ಕವನ್ನು ಹೊರತಾಳು. ಸುತ್ತಲೂ ಮಾಯೆ. ಕರ್ಣ, ಇಲ್ಲಿ ಬಾ ಕರ್ಣ. ಪರಮಾತ್ಮ, ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆಧರಿಸಿ ಇಲ್ಲಿಗೆ ಕರೆತರಲು ಕಾರಣವೇನು ದೇವ? ಕರ್ಣ, ಕುಲಹೀನನಲ್ಲಿ ಕಂಡುಬರುವ ಗುಣಾತಿಶಯಗಳು ನಿನ್ನಲ್ಲಿ ಕಂಡುಬರುವವೇ? ವಿಚಾರ ಮಾಡು. ಪರಮಾತ್ಮ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವನ್ನು ಈ ಪ್ರಪಂಚವೇ ಮರೆಯುವಂತಿಲ್ಲವಲ್ಲ ದೇವ? ಕರ್ಣ, ಪರಮಾತ್ಮ, ನನ್ನ ನುಡಿಯ ಸಂತೋಷದಿ ಆಲಿಸುವೀರ ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ. ನನ್ನ ನುಡಿಯ ಸಂತೋಷದಿ ಆಲಿಸುವೀರ ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ. ವೀರವರ ರವಿಕುವರ, ವೀರವರ ರವಿಕುವರ. ಹಾಗಾದರೆ ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಬಲ್ಲೆ ಆ ದೇವ? ತಿಳಿಸುವೆನು ಕರ್ಣ. ನಿನ್ನ ಜನನ ಕರ್ಣದ್ವಾರ, ಬೆಳೆದೆ ಗಂಗಾ ನದಿಯ ತೀರ. ನಿನ್ನ ಜನನ ಕರ್ಣದ್ವಾರ, ಬೆಳೆದೆ ಗಂಗಾ ನದಿಯ ತೀರ. ನಾಮಧೇಯದಿ ದಾನ ಶೂರ ಕರ್ಣ. ನಾಮಧೇಯದಿ ದಾನ ಶೂರ, ನಿನ್ನ ಚರಿತ್ರೆಯು ಆಶ್ಚರ್ಯಕರ, ನಿನ್ನ ಚರಿತ್ರೆಯು ಆಶ್ಚರ್ಯಕರ, ನಿನ್ನ ಚರಿತ್ರೆಯು ಆಶ್ಚರ್ಯಕರ. ಪರಮಾತ್ಮ, ಹಾಗಾದರೆ ಈ ಪ್ರಪಂಚವೇ ನನ್ನನ್ನು ಸೂತ ನೀಚ ಹೀನ ಕುಲದವನೆಂದು ಆಳಿಸ್ತಿರುವರಲ್ಲ ನಾನು. ಪರಮಾತ್ಮ, ಸೂತನು ಅನಾಥನಲ್ಲವು ಚಂದ್ರಕುಲಾಧೀಶನಿ. ಸೂತನು ಅನಾಥನಲ್ಲವು ಚಂದ್ರಕುಲಾಧೀಶನಿ. ಪಾಂಡವರೊಳು ಸೇರಿಸುಕಲಿ ಕರ್ಣ. ಪಾಂಡವರೊಳು ಸೇರಿಸುಕಲಿ ಬಾಳುವಿ ಬಾರನಿ
ಪರಮಾತ್ಮ ಆ ಪಾಂಡವರೊಡನೆ ಸೇರಿ ಕೂಡು ಬಾಳುವುದೇ ಎಂದಿಗೂ ಸಾಧ್ಯವಿಲ್ಲ ಪರಮಾತ್ಮ. ನನ್ನ ನೋಡಿಯ ಸಂತೋಷದಿ ಆಲಿಸುವೀರ ಮಾತೆ ಕುಂತಿಯ ಕುವರ ಕುಂತಿ ಮಾತೆಯ ಕುವರ ನನ್ನ ನೋಡಿಯ ಸಂತೋಷದಿ ಆಲಿಸುವೀರ ಮಾತೆ ಕುಂತಿಯ ಕುವರ ಕುಂತಿ ಮಾತೆಯ ಕುವರ ವೀರವರ ರವಿ ಕುವರ ವೀರವರ ರವಿ ಕುವರ ಕರ್ಣ, ಪರಮಾತ್ಮ ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಕುಂತಿದೇವಿಯೇ ನಿನ್ನ ತಾಯಿ, ಸೂರ್ಯದೇವನೇ ನಿನ್ನ ಜನಕ, ಲೋಕೈಕ ವೀರರಾದ ನಿನ್ನ ಪಾಂಡವರೇ ನಿನ್ನ ಸಹೋದರರು. ಪರಮಾತ್ಮ ನಾನು ಸೂತನಲ್ಲವೇ? ಶ್ರೇಷ್ಠವಾದ ಚಂದ್ರವಂಶವು ನನ್ನ ವಂಶವೇ, ಪಾಂಡವರು ನನ್ನ ಸಹೋದರರೇ. ಪರಮಾತ್ಮ ನೀವು ಹೇಳುತ್ತಿರುವುದು ಆಶ್ಚರ್ಯವಾಗಿರುವುದಲ್ಲ. ಓಹೋ, ಮರೆತಿದ್ದೆ, ಇದು ಯುದ್ಧ ಕಾಲ. ಅದರಲ್ಲಿಯೂ ನೀನು ಪಾಂಡವರ ಪಕ್ಷಪಾತಿ. ಆ ಪಾಂಡವರ ತಲೆಯನ್ನು ಕಾಯಲು ನನ್ನನ್ನು ಈ ರೀತಿಯಾಗಿ ವಂಚಿಸುತ್ತಿರುವೆ ಮಾಧವ? ಕರ್ಣ, ರಾಜಾದಿ ರಾಜನಾಗಿ ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಾದ ನೀನು ಪರರ ಸೇವೆಯಲ್ಲಿ ಈ ರೀತಿ ಕೈಕೊಟ್ಟಿಕೊಂಡು ಕುಳಿತಿರುವೆಯಲ್ಲ, ಇದು ನಿನ್ನ ಧರ್ಮವೇ? ವಿಚಾರ ಮಾಡು. ಪರಮಾತ್ಮ ಕಮ ಜನಕ ಹರಿಯ ಸ್ವಾಮಿ, ಕಮ ಜನಕ ಹರಿಯ ನಮನ. ಕಮ ಜನಕ ಹರಿಯ ಸ್ವಾಮಿ, ಕಮ ಜನಕ ಹರಿಯ ನಮನ.
ಜನಕ ಹರಿಯ ಸ್ವಾಮಿ ಕಮಲನಕ ಹರಿಯ ನಮನ. ಪರಮಾತ್ಮ, ಆ ಪಾಂಡವರು ನನ್ನ ಸಹೋದರಾಗಿದ್ದ ಪಕ್ಷದಲ್ಲಿ ಅವರೊಡನೆ ಹೋರಾಡಿದರೆ ರವರವಾದಿ ನರಕವು ಪ್ರಾಪ್ತವಾಗುವುದಿಲ್ಲವೇ? ನಂಬಿದ ಸ್ವಾಮಿಗೆ ದ್ರೋಹ ಬಗೆಯುವುದೆಂತು? ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತಾದ ನನಗೆ ಇಂತಹ ಸಂಕಟವನ್ನು ತಂದೊಡ್ಡಬೇಡ ದೇವಾ. ನನ್ನ ಮಾತನ್ನು ಸತ್ಯವೆನ್ನು ನಂಬು. ಪರಮಾತ್ಮ, ಸತ್ಯವೆಂದು ನಂಬಲು ಸಹಜವಾದ ಆಧಾರಗಳೇನಿವೆ ದೇವಾ? ಇರುವವು ಕರ್ಣ. ಕುಂತಿದೇವಿಯು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ 5 ವರಗಳನ್ನು ಪಡೆದವು. ಆ 5 ವರಗಳು ಫಲಿಸುವವೋ ಇಲ್ಲವೋ ಎಂದು ತನ್ನಲ್ಲಿಯೇ ಸಂಶಯ ಪಟ್ಟು ಮೊದಲನೇ ಮಂತ್ರವಾದ ಸೂರ್ಯ ಮಂತ್ರವನ್ನು ಜಪಿಸಿದಳು. ಆಗ ನೀನು ಜನಿಸಿದೆ. ಪರಮಾತ್ಮ, ಲೋಕ ಅಪವಾದಕ್ಕೆ ಅಂಜಿದ ನಿನ್ನ ತಾಯಿ ಕುಂತಿದೇವಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಸೂತರು ನಿನ್ನನ್ನು ಬಹಳ ಜೋಪಾನದಿಂದ ಸಾಕಿದರು. ಈಗ ನೀನು ಆ ದುರ್ಯೋಧನನ ಆಸ್ಥಾನದಲ್ಲಿ ಮಾಂಡಲಿಕನಿಗಿರಿ. ಈಗಲೂ ನನ್ನ ಜೊತೆ ಬಾ ಕರ್ಣ. ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಕೆಡವಿ ಅವರಿಂದಲೂ ಸಾಮಂತ ರಾಜರಿಂದಲೂ ಓಲೈಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುವಿಯಂತೆ ನನ್ನ ಜೊತೆ ಬಾ ಕರ್ಣ. ಎಂದಿಗೂ ಸಾಧ್ಯವಿಲ್ಲ ಪರಮಾತ್ಮ. ಪರಮಾತ್ಮ, ಆ ಭೀಮಾರ್ಜುನರಿರುವರು ನನ್ನನ್ನು ನೋಡಿದಾಗಲೆಲ್ಲ ಸೂತ, ನೀಚ, ಈನ ಕುಲದವನೆಂದು ಆಳಿಸುತ್ತಿರಲ್ಲ. ನಾನು ಇಂಥವನೇ ಎಂಬ ವಿಚಾರ ಅವರಿಗೆ ತಿಳಿಯದೇ ಪರಮಾತ್ಮ. ತಿಳಿಯದು ಕರ್ಣ. ಆ ಕುಂತಿದೇವಿಗೂ ತಿಳಿಯದು, ಆ ಪಾಂಡವರಿಗೂ ತಿಳಿಯದು. ಕುಂತಿದೇವಿಯು ನಿನ್ನನ್ನು ಕಂಡಾಗಲೆಲ್ಲ ಪರಮಾತ್ಮ, ಆ ಕರ್ಣನಾರು, ಆತನನ್ನು ಕಂಡೊಡನೆ ನನ್ನಲ್ಲಿ ಮುರುಕ ಉಂಟಾಗುವುದೆಂದು ನನ್ನನ್ನು ಪದೇ ಪದೇ ಕೇಳುತ್ತಿಹಳು. ಇದೀಗ ತಾನೇ ನಾನು ಕುಂತಿದೇವಿಗೆ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಬಂದಿರುವೆನು. ಆಕೆಯು ನಿನ್ನನ್ನು ಕಾಣಲು ಬಹಳ ಸಡಗರದಿಂದ ಗಂಗಾ ನದಿಯ ತೀರಕ್ಕೆ ಬರುವಳು. ಆಕೆಯ ಮನಸ್ಸನ್ನು ನೋಯಿಸಬೇಡ, ಎತ್ತ ಕರುಳು. ಕರ್ಣ, ಪರಮಾತ್ಮ, ನಾನು ಬಂದು ಬಹಳ ವೇಳೆಯಾಯಿತು. ನಾನಿನ್ನು ಹೋಗಿ ಬರಲೇ? ಹಾಗಬಹುದು ಪರಮಾತ್ಮ. ಶ್ರೀಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯವನ್ನಾಡತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ಉಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಸಹೋದರನೇ. 1000 ಆನೆಯ ಬಲವುಳ್ಳ ರುದ್ರಾಂಶ ಸಿಂಭೂತನಾದ ಭೀಮಸೇನನು ನನ್ನ ಹೊಡ ಹುಟ್ಟಿದವನೇ. ಮಹಾ ತೇಜೋ ಮೂರ್ತಿಗಳಾದ ನಕುಲ ಸಹದೇವರು ನನ್ನ ಒಡ ಹುಟ್ಟಿದವರೇ. ಅದು ಅಲ್ಲ, ಪಾಂಡುರಾಜ, ಕುಂತಿದೇವಿ, ಮಾದ್ರಿದೇವಿಯೂ ನನ್ನ ಜನನೀ ಜನಕರೇ. ಅದು ಅಲ್ಲದೆ ಪರಶುವರನ ಸರಿ ಸಮಾನವಾಗಿ ಹೋರಾಡಿ ಪಾಶುಪದಾಸ್ತ್ರವನ್ನು ಪಡೆದ ನನ್ನ ಪರಮ ವೈರಿ ಅರ್ಜುನ, ನನ್ನ ಸಹೋದರನೇ. ಅಯ್ಯೋ ಅರ್ಜುನ, ನಿನ್ನನ್ನು ನಾಳಿನ ರಣಾಂಗಣದಲ್ಲಿ ಕೊಲ್ಲುವುದಾಗಿ ಶಪಥಗೈದಿರುವೆನಲ್ಲೋ. ಇದುವರೆಗೂ ಬಂಧು ವರ್ಗದವರು ಯಾರೆಂದು ತಿಳಿಯದೆ ವ್ಯತೆ ಪಡುತ್ತಿದ್ದ ನನಗೆ ಬಂಧು ವರ್ಗದವರು ಇಂಥವರೇ ಎಂದು ತಿಳಿದ ಬಳಿಕ ಮನಸ್ಸು ಎಂತಹ ಉಭಯ ಸಂಕಟ. ಅಯ್ಯೋ ಅರ್ಜುನ, ನಿನ್ನನ್ನು ನಾಳಿನ ರಣಾಂಗಣದಲ್ಲಿ ನನ್ನ ಕೈಹಾರಿಯಾಗಿ ಹೇಗೆ ಕೊಲ್ಲಲಿ ಅರ್ಜುನ, ಹೇಗೆ ಕೊಲ್ಲಲಿ? ಕೊಲ್ಲಲೇ ಪಾಂಡು ಕುಮಾರರಂ ನಾನ್ ಕೊಲ್ಲಲೇ. ಕೊಲ್ಲಲೇ ಪಾಂಡು ಕುಮಾರರಂ ನಾನ್ ಕೊಲ್ಲಲೇ. ಬಿಟ್ಟೋಡೆ ಹೊಲದ ಬಿಟ್ಟೋಡೆ ಗೌರವೇಶ್ವರನು ಈ ದಾರುಣಿಯೊಳ್ ಸುಖ ಸಂಪದದಿಂಬಾಳ್ವನೇ. ಛಲದಿಂಪಾತನರುಂಡವಂ ಕಡಿದು ರುಂಡವಂ ಕಳಿದು ಮಮ ಸ್ವಾಮಿಗೆ ಆನಂದವಂ ಸಲ್ಲಿಸಲ್ಕಾಗದೆ ಆತನ ಘೋರ ಶರಕೆನ ತುತ್ತಾಗಲೇ.